ಕವಿಗೋಷ್ಠಿಯಲ್ಲಿ ನಡೆದ ಕವನ ವಾಚನಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೈಕನ್ ಮಾಡುವ ಮೈಕ್ ಕನ್ನಡ ಏನೇ ಮನ ಕುಡಿದಾಡುವುದನ್ನು ಆ ಒಂದು ಕವನದ ಆಚೆಯಿಂದ ನಾವು ಗೌರವಿಸಿದ್ದೇವೆ. ಕವನದ ಶೀರ್ಷಿಕೆ ಕನ್ನಡ ಕನ್ನಡ. ಆಡುವ ಮಕ್ಕಳ ಸೊದನುಡಿಯಲ್ಲಿ, ಆಡುವ ಹಕ್ಕಿಗಳ ಕಲರವದಲ್ಲಿ, ಓಡುವ ನದಿಯ ದುಡಿವಿನಲ್ಲಿ ಕನ್ನಡ ಕನ್ನಡ ಕನ್ನಡ. ಪ್ರಶಾಂತ ಸಾಗರದ ಅಲೆಯಲ್ಲಿ, ನೀರಿನ ಕೀಚುಡು ಗುರುಗಿನಲ್ಲಿ, ಸುಯ್ಯನ್ನು ಬೀಸುವ ಗಾಳಿಯಲ್ಲಿ ಕನ್ನಡ. ಅರಳಿದ ಹೂವಿನ ಪರಿಮಳದಲ್ಲಿ, ಮಾಗಿದ ಮಾವಿನ ಹಣ್ಣಿನಲ್ಲಿ, ಬಾಗಿದ ಬೆನ್ನಿನ ಮುರುಗನಲ್ಲಿ ಕನ್ನಡ. ಗೆಳತಿಯ ಮುಡಿಯ ಮಲ್ಲಿಗೆಯಲ್ಲಿ, ನಲ್ಲೆಯ ಬಿಗಿದೆತ್ತಲ ನನ್ನ ಉಸಿರಿನಲ್ಲಿ, ನಾಟ್ಯವಾದ ನವಿಲಿನ ನಡಿಗೆಯಲ್ಲಿ ಕನ್ನಡ. ಮುಂಗಾರಿನ ಮೋಡಗಳ ಉರುಗಲ್ಲಿ, ಕಂಗಳು ಪೂರೈಸುವ ಮಿಂಚಿನಲ್ಲಿ, ಜೋರೆಂದು ಸುರಿಯುವ ಮಳೆಯಲ್ಲಿ ಕನ್ನಡ. ಮೈದುಂಬಿ ಹರಿಯುವ ಹಳ್ಳ ಕೊಳ್ಳಗಳಲ್ಲಿ, ಪಟಗುಟ್ಟುವ ಕಷ್ಟಗಳ ಕೂಗಿನಲ್ಲಿ, ಮತ್ತು ನೀರಿನ ತುಂಬಿಯ ಜೇಂದಾರದಲ್ಲಿ ಕನ್ನಡ. ಕೂಗುವ ಕೋಗಿಲೆಯ ಸಿರಿ ಕಂಠದಲ್ಲಿ, ಹಸಿರಿನ ಕುದುರೆಗಳ ಮರ ಬಳ್ಳಿಯಲ್ಲಿ, ಮೂಡುವ ಸೂರ್ಯನ ಕಿರಣಗಳಲ್ಲಿ ಕನ್ನಡ. ಭಾಷೆಗಳ ದೇಶ ಭಾಷೆಗಳ ಎಲ್ಲೆ ದಾಟಿ, ದೇಶ ಭಾಷೆಗಳ ಎಲ್ಲೆ ದಾಟಿ ಮಾಡಿದೆ ಕ್ರೈಸ್ತನೋಪದೇಶಗಳ ನಾಟಿ. ದೇಶ ಭಾಷೆಗಳ ಎಲ್ಲೆ ದಾಟಿ ಮಾಡಿದೆ ಕ್ರೈಸ್ತನೋಪದೇಶಗಳ ನಾಟಿ. ಸ್ವಾಭಿಮಾನದೊಂದಿಗೆ ನಮ್ಮೊಳಗೊಂದಾದ ನೀ ಯಾರಿಗೆ ಸಾಟಿ? ಈ ನೆಲದ ಸ್ವಾದವುಂಡವ ನೀನು ಬಲು ದಾಟಿ. ಆದೆ ನೀ ಹಳೆ ಹೊಸ ಕನ್ನಡಗಳ ಕೊಂಡಿ, ಗರಿ ಗರಿಗಳ ಮಹತ್ವ ತಿಳ್ಕೊಂಡಿ, ಕನ್ನಡಿಗರ ಮನೆಗಳ ತಿಳ್ಕೊಂಡಿ, ಸಂತೆ ಬತ್ತೆಗಳ ತೆರಿಗೆ ಭಾಷೆಯ ಸವಿಯುಂಡಿ. ಪದ್ಯ ಗದ್ಯ ವೇದ ಪುರಾಣ ಗಾದೆ ತಗಾದೆಗಳು ಉಳಿಯಲಿಲ್ಲ ನಿನ್ನಿಂದ ದೂರ. ಪದ್ಯ ಗದ್ಯ ವೇದ ಪುರಾಣ ಗಾದೆ ತಗಾದೆಗಳು ಉಳಿಯಲಿಲ್ಲ ನಿನ್ನಿಂದ ದೂರ. ಪರಿಶ್ರಮದಿಂದಾಗಿ ಕನ್ನಡಿಗರ ದಿಗ್ಗಜರ ಸರದಾರ. ಕಿಟಲ್ ಕನ್ನಡ ಶಬ್ದಕೋಶ ನೀಡಿ ಕಳಕೊಂಡಿ ಋಣಭಾರ. ನಾವಿಂದು ಅರ್ಥವ ತಿಳಿಯಲು ಇರುವಬೇಕಿದೆ ಪುಟಗಳನ್ನು ಸರಸರ. ಕನ್ನಡ ಕಲಿಯಲು ನಿನಗೆ ಸಾಕಾಯಿತು ವರ್ಷ 3. ಕಲಿಯಲೊಲ್ಲವು ನಾವು ಕಳೆದರು ರಾಜ್ಯೋತ್ಸವಗಳು ಹಲವಾರು. ಬಯಸಿದೆ ಕನ್ನಡ ನುಡಿ ಕೇಳಲು ನಿನ್ನೆಸರು ನಿಲ್ಲುವಾಗಲು. ಕನ್ನಡ ಬಳಸಿ ಬೆಳೆಸಿ ಬಳಸುವರೆಲ್ಲರೂ ಮರೆಯಲಾರರು ನಿನ್ನ ಹೆಸರು. ಜೀವನದಲ್ಲಿ 60ಕ್ಕೆ ಮರಳಿ ಅರಳುವಂತಾಗಲಿ ನಮ್ಮಯ್ಯ ಜೀವನ ಪಯಣ. 60ಕ್ಕೆ ಮರಳಿ ಅರಳುವಂತಾಗಲಿ ನಮ್ಮಯ್ಯ ಜೀವನ ಪಯಣ. ಬದುಕ ಸಾರ್ಥಕತೆ ಮಾಡೋಣ, ಸ್ವಾರ್ಥ ಬದುಕ ಬಿಟ್ಟು ಬಿಡೋಣ. ಎಲ್ಲರಲ್ಲಿ ಜೀವನದ ಪಾಠ ಕಲಿತು ಸರ್ವರಲ್ಲಿ ದೇಶಭಕ್ತಿ ಮೂಡಿಸಿ ಇಳೆಯ ಸಿರಿಮರಣ ತಿಳಿಸುತ್ತಾ ಅವಿಭಕ್ತತೆ ತತ್ವವನ್ನು ಸಾರುತ್ತಾ ದುರಾಸೆ ದುರ್ಗುಣ ದೂರ ಬಿಟ್ಟು ಬೆಳೆಸಿಕೋ ನಾನು ಅನುಪಟ್ಟ. ಇದೆಲ್ಲವ ಹೇಳುತ್ತಾ ಬದುಕೋಣ. ಹೊಲ ಬೆಳೆದು ಅನ್ನ ಕೊಡುವಂತೆ, ನಿತ್ಯ ರವಿ ಬೆಳಕು ಕೊಡುವಂತೆ ಸಾಗಲಿ ನಮ್ಮಯ್ಯ ಜೀವನ. ಆದರ್ಶದ ಈ ಬದುಕೆ ಪಾವ. ನಮಸ್ಕಾರ. ಎಂತಹ ಮಾನವರು? ನಾನೊಬ್ಬ ಮಾನವ, ಆದರೆ ನಾವು ಎಂತಹ ಮಾನವರು? ಕೆಚ್ಚದೆಯ ಮಾನವ. ಕೆಚ್ಚದೆಯ ಮಾನವ ಕನ್ನಡಾಂಬೆಯ ಮಾನವ. ದೊರೆಯಿತೆ ಈ ನೆಲದ ಸೊಗಡು, ದೊರೆಯಿತೆ ಈ ನೆಲದ ಸೊಗಡು ಬೇರೆಲ್ಲೂ ಇಲ್ಲ. ಬಾರನೆ ಇರಲಿ ಇದಕ್ಕೆ ತಾತ್ಪರ್ಯದ ರೂಪ ಇದುವೇ
ನನ್ನ ಕನ್ನಡ ನಾಡಿನ ರೂಪ. ಬೇಕು ಹೆಚ್ಚೆಯು ಅಭಿಮಾನದ ರೂಪ, ಬೇಕು ಹೆಚ್ಚೆಯು ಅಭಿಮಾನದ ರೂಪ. ಇದಕ್ಕೆ ಬೇಡ ಬೇರೆ ಭಾಷೆಯ ರೂಪ, ಇದಕ್ಕೆ ಬೇಡ ಬೇರೆ ಭಾಷೆಯ ರೂಪ. ಇದುವೇ ನಮ್ಮ ಹೆಮ್ಮೆಯ ಕನ್ನಡ. ಬೇಕು ಎಂದರೆ ನೆಲದ ಅಥವಾ ನಾಡು ನಮ್ಮದು. ಇದು ನಮ್ಮ ಚಂದದ ನಾಡು, ನಮ್ಮ ನಾಡು ಕನ್ನಡ ನಾಡು. ಮಾತು ಬಾರದೆ, ಆಹಾ ಮಾತು ಬಾರದೆ ಕುಳಿತರೆ ಅಮ್ಮನಿಗೆ ಹಾಡುವ ಲಾಲಿಯ ನಾಡು. ಇದುವೇ ನಮ್ಮ ಕನ್ನಡ ನಾಡು, ಇದುವೇ ನಮ್ಮ ಕನ್ನಡ ನಾಡು. ಇಷ್ಟು ಹೇಳಿ ನನ್ನ ನಾಡಿದು ಕನ್ನಡ, ಸೂರಿನ ಸಿರಿಗನ್ನಡ. ಇದು ತಪೋ ಮಂದಿರ, ನೀಲಿ ಬಾಣ ಹುಂದರ, ಬೆಳದಿಂಗಳ ಚಂದಿರ. ನನ್ನ ನಾಡಿಗೆ ಸುಂದರ, ಕಾವೇರಿಯ ಕುರಿತು ಭುವನೇಶ್ವರಿಯ ಗುಡಿಯಿದು. ನನ್ನ ನಾಡಿದು ಕನ್ನಡ, ಕನ್ನಡಿಗರ ಹರಿಯಿದು. ಕವಿಗಳ ನೆಲೆ ಕನ್ನಡ, ಹೊನ್ನ ಬೆಳೆವ ಕಡಲಿದು. ಪಂಪನೆಲೆಯ ನಾಡಿದು, ಸಿರಿ ನುಡಿಯ ಕನ್ನಡ, ಸಿರಿ ನುಡಿಯ ಕನ್ನಡ. ಚಂದನದ ಚೆಲುವಿದು, ತೆಂಗಿನಂಗಳ ನೆಲವಿದು. ಒಲವಿನ ಉದ್ಯಾನವು, ನಲುಮೆಯ ತಾಯ್ನುಡಿದು, ನಲುಮೆಯ ತಾಯ್ನಾಡಿದು. ಕನ್ನಡಿಗರ ಕರುನಾಡಿನ ಶಾಂತಿ ನೆಲೆಯ ಬೀಡಿದು. ಸಮೃದ್ಧಿಯ ಮೊಡವಿದು, ನನ್ನೊಡಮಿನ ಅರಿವದು, ನನ್ನೊಡಮಿನ ಅರಿವದು. ಅವಕಾಶ. ನನ್ನ ಕವನದ ಶೀರ್ಷಿಕೆ ಅಮ್ಮ. ನನ್ನ ತಾಯಿಯನ್ನ ನಾನು ಕಳ್ಕೊಂಡಂತ ಸಂದರ್ಭದಲ್ಲಿ ಬಂದಂತ ಒಂದು ಕವನ. ಬಯಕೆ ಬಸಿರಿನ ನಡುವೆ ನೋವು ಕಷ್ಟ ಕಾರ್ಪಣ್ಯಗಳ ಸಹಿಸಿ, ಬಯಕೆ ಬಸಿರಿನ ನಡುವೆ ನೋವು ಕಷ್ಟ ಕಾರ್ಪಣ್ಯಗಳ ಸಹಿಸಿ, ಹೊತ್ತು ದಿತ್ತು ಸಾಕಿ ಸಲಹಿದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ಒಂಟಿತನದ ನೀರವ ಮೌನದಲ್ಲಿ ಆಪ್ತ ಗೆಳತಿಯಂತೆ ನನ್ನ ಕಲ್ಪನಾ ಲೋಕಕ್ಕೆ ಬಣ್ಣ ಬಣ್ಣದ ಹೊಂಗನಸುಗಳ ತುಂಬಿದವಳು, ಬಣ್ಣ ಬಣ್ಣದ ಹೊಂಗನಸುಗಳ ತುಂಬಿದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ನೂರಾರು ಜನಮನಗಳನ್ನು ಕಂಡವಳು, ನೂರಾರು ಮನಸ್ಸುಗಳಿಗೆ ನೆಲೆ ನೀಡಿದವಳು. ನೂರಾರು ಜನಮನಗಳನ್ನು ಕಂಡವಳು, ನೂರಾರು ಮನಸ್ಸುಗಳಿಗೆ ನೆಲೆ ನೀಡಿದವಳು. ಜೀವನದ ಸಾರ್ಥಕತೆಯನ್ನು ಅನುಸರಿಸಿ ಅನುಭವಿಸಿ ಇತರರಿಗೆ ದಾರಿದೀಪವಾದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ಆದರ್ಶ ಮಗಳಾಗಿ, ತಾಯಿಯಾಗಿ, ಮುದ್ದು ಮಕ್ಕಳಿಗೆ ಮುದ್ದಿನ ಅಜ್ಜಿಯಾಗಿ, ಅವರ ಕಲ್ಪನೆಗಳಿಗೆ ನೂರಾರು ಕಥೆಗಳ ಮೂಲಕ ಬಣ್ಣ ತುಂಬಿದವಳು. ಅವರ ಕಥೆಗಳ ಮೂಲಕ ಬಣ್ಣ ತುಂಬಿದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ಸಹನೆ ಅನುಕಂಪದ ಸಾಕಾರ ಮೂರ್ತಿಯಾಗಿ, ಜೀವನದಲ್ಲಿ ಬರುವ ನೋವು ನಲಿವುಗಳ ಸಹನೆ ಅನುಕಂಪದ ಸಾಕಾರ ಮೂರ್ತಿಯಾಗಿ, ಜೀವನದಲ್ಲಿ ಬರುವ ನೋವು ನಲಿವುಗಳ ಸಮನಾಗಿ ಸವಿಯಲು ಹೇಳಿಕೊಟ್ಟವಳು. ಭವಿಷ್ಯದ ಒಂದನಸುಗಳಿಗೆ ಸ್ಫೂರ್ತಿಯ ನೀಡಿದವಳು, ಭವಿಷ್ಯದ ಒಂದನಸುಗಳಿಗೆ ಸ್ಫೂರ್ತಿಯ ನೀಡಿದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ನನ್ನ ಮನದಂಗಳದಲ್ಲಿ ಸವಿ ನೆನಪುಗಳ ಬೀಜವ ಬಿತ್ತಿ, ನನ್ನ ಮನದಂಗಳದಲ್ಲಿ ಸವಿ ನೆನಪುಗಳ ಬೀಜವ ಬಿತ್ತಿ, ಬೆಳದಿಂಗಳ ತಂಪಿನಂತೆ ಅನುಗಾಲ ಜೊತೆಯಾಗಿ ಇರುವೆನೆಂದವಳು, ಬೆಳದಿಂಗಳ ತಂಪಿನಂತೆ ಅನುಗಾಲ ಜೊತೆಯಾಗಿ ಇರುವೆನೆಂದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ನನ್ನೆಡೆಯ ವೀಣೆಯಲ್ಲಿ ನೀ ಮಿಡಿದ ಶ್ರುತಿಯಾಗಿ, ನನ್ನೆಡೆಯ ವೀಣೆಯಲ್ಲಿ ನೀ ಮಿಡಿದ ಶ್ರುತಿಯಾಗಿ, ಒಲವಿನ ರಾಗವ ಹಾಡುವ ಮುನ್ನವೇ ತಂತಿ ಹರಿದವಳು, ಒಲವಿನ ರಾಗವ ಹಾಡುವ ಮುನ್ನವೇ ತಂತಿ ಹರಿದವಳು. ಕಾರ್ಗತ್ತಲಲ್ಲಿ ಮಿಂಚಿ ಮರಿಯಾದವಳು ನೀನಲ್ಲವೇ ಅಮ್ಮ, ನೀನಲ್ಲವೇ. ಒಲವಿನ ಅಮ್ಮ. ಜೀವನದ ನೋವೇನೇ ಇದ್ದರೂ ಅದು ಇರಲೆನಗೆ, ಜೀವನದ ನೋವೇನೇ ಇದ್ದರೂ ಇರಲೆನಗೆ, ನಿನ್ನೊಡನೆ ಕಳೆದ ಮಧುರ ಕ್ಷಣಗಳ ಸವಿ ನೆನಪೊಂದೇ ನನಗೆ ಅನುಗಾಲ ಸಾಕಲ್ಲವೇ ಅಮ್ಮ, ಸಾಕಲ್ಲವೇ. ಸವಿ ನೆನಪೊಂದೇ ನನಗೆ ಅನುಗಾಲ ಸಾಕಲ್ಲವೇ ಅಮ್ಮ, ಸಾಕಲ್ಲವೇ. ಧನ್ಯವಾದಗಳು. ಸುಕವಿಗಳು ಸರ್ವಜ್ಞರು ಸಿರಿಗನ್ನಡದಲ್ಲಿ ಮಹಾಕಾವ್ಯ ರಚಿಸಿದ ಹೆಮ್ಮೆಯ ಸಿರಿಕಾವ್ಯ ಕನ್ನಡ ಬೀಡಿ. ಶಾರದಾ ಮಾತೆಯ ಕೀರ್ತಿಸುತ್ತ ವಿದ್ಯಾಕಾಶಿಯ ನೆಲೆನಾಡಿ. ಇದು ನಾ ಜನ್ಮವಿದ್ದ ಕರ್ನಾಡು, ಮಹಾರಸ ಋಷಿಗಳ ತಪೋಭೂಮಿ. ವರ್ಣಂ ಅರಿಯದ ಕಾವ್ಯಗಳನ್ನು ಪೇಳಿದ ಜನಪದ ಆಶಿಕವಿ ಕಂಠಸಿರಿ ಸುಭಗನಾಡಿ.
ನಿಸರ್ಗವೇ ಚಿಕಿತ್ಸೆಗೈವ ಆರೋಗ್ಯ ಪರಂಧಾಮವಿದು ಭವ್ಯ ಸಸ್ಯಂಗಳವಿದು ಕಲ್ಪವೃಕ್ಷ ಕಲರವ ಕೇಳಿಸುವ ನಿಸರ್ಗ ನಿಗೂಢ ಕತೆ ಗುಚ್ಛಗಳ ಕಾಂತಾರವಿದು ಕಡಲಬ್ಬರದಲ್ಲಿ ಮೈ ನವಿರೇಳಿಸುವ ರತ್ನಾಕರ ತೀರದ ರಮಣೀಯ ನಾಡು ಗಗನದಿಂದ ಪಾತಾಳಕ್ಕೆ ಧುಮ್ಮಿಕ್ಕುವ ಜಲಪಾತಗಳ ಜಲಂತರ್ಗಾಮಿ ನಿಶಬ್ದ ಮೋಹದ ಕಲ್ಪಿತ ನಾಡಿಗೆ ನಮೋ ನಮಃ ನಾಡದೇವಿ ಭುವನೇಶ್ವರಿಗೆ ಶರಣಾರ್ಥಿ. ಕಣಕಣದಲ್ಲೂ ಹರಿದಾಡುತ್ತಿದೆ ಕನ್ನಡ, ಭಾಷೆಯ ಸವಿರುಚಿ ಸವಿದು ನೋಡ, ಭಾಷೆಯ ಸವಿರುಚಿ ಸವಿದು ನೋಡ. ಕನ್ನಡಕ್ಕೆ ಜ್ಞಾನಪೀಠ ತಂದರು ಕುವೆಂಪು, ಎಲ್ಲ ಕಡೆಗೆ ಹೊರಡುತ್ತಿದೆ ಅವರದೇ ಕಂಪು. ಕನ್ನಡ ಉಂಟು ಸುಲಿದ ಬಾಳೆಹಣ್ಣಿನ ಸ್ವಾದ, ಕನ್ನಡ ಉಂಟು ಸುಲಿದ ಬಾಳೆಹಣ್ಣಿನ ಸ್ವಾದ, ಮಾತನಾಡಿದರೆ ಸಾಕು ಎಲ್ಲ ಕಡೆ ಆನಂದ. ಬರವಣಿಗೆ ನೋಡಿದರೆ ಏನೋ ಒಂದು ಖುಷಿ, ಬರವಣಿಗೆ ನೋಡಿದರೆ ಏನೋ ಒಂದು ಖುಷಿ, ಸಾಹಿತ್ಯವೇ ನಮಗೆ ಉತ್ತಮ ಆಸ್ತಿ. ನಾಟಕಕ್ಕೆ ಹೆಸರು ತಂದರು ಕರ್ನಾಟಕ, ನಮ್ಮ ನಾಡಿಗೆ ಯಾರಲ್ಲಿ ಸರಿಸಾಟು. ಕಾವೇರಿಯಿಂದ ಹಿಡಿದು ಗೋದಾವರಿಯ ನಮ್ಮ ಗಡಿ, ಕಾವೇರಿಯಿಂದ ಹಿಡಿದು ಗೋದಾವರಿ ನಮ್ಮ ಗಡಿ, ಎಲ್ಲರಿಗೂ ಇಷ್ಟವಾಗುವುದು ನಮ್ಮ ಸಿಹಿ ನುಡಿ. ನೀರು ಕೇಳಿದರೆ ಪಾನಕ ಕೊಡುವ ನಮ್ಮ ಜನ, ನೀರು ಕೇಳಿದರೆ ಪಾನಕ ಕೊಡುವ ನಮ್ಮ ಜನ, ಕನ್ನಡ ನಾಡಿನಲ್ಲಿ ಹೊಳೆಯುತ್ತಿದೆ ಎಲ್ಲ ಕಡೆ ಜನ. ಸಾಧಿಸುವವನಿಗೆ ಇನ್ನೊಂದು ಪ್ರೀತಿಯ ಸನ್ಮಾನ, ಯಾರಿಗೂ ಬಿಟ್ಟುಕೊಡಲು ನಮ್ಮ ಸ್ವಾಭಿಮಾನ. ನವೆಂಬರ್ ಬಂದರೆ ಸಾಕು ರಾಜ್ಯೋತ್ಸವ, ನವೆಂಬರ್ ಬಂದರೆ ಸಾಕು ರಾಜ್ಯೋತ್ಸವ, ಸದಾ ಕೂಗಿರಲಿ ನಮ್ಮೆಲ್ಲರ ಉತ್ಸಾಹ. ತುಟಿಯ ತುಂಬ ನಗುವಿರಲಿ ಒಂದು ನಗು, ನಮ್ಮ ನಾಡಿನ ಜನರಿಗೆ ಯಾವಾಗಲೂ ನೆಲೆಬಾರದು. ಸಾಹಿತ್ಯವೇ ಉಸಿರಾಗಿದೆ ಕವಿಗಳು, ಸಾಹಿತ್ಯವೇ ಉಸಿರಾಗಿದೆ ಕವಿಗಳು, ಆಲಿಸಲು ಇಲ್ಲ ಉತ್ತಮ ಕಿವಿಗಳು, ಆಲಿಸಲು ಇಲ್ಲ ಉತ್ತಮ ಕಿವಿಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು. ಕನ್ನಡತಿಯೊಡಲಿನಲ್ಲಿ ಕನ್ನಡದ ಕಂದನಾಗಿ ಜನಿಸಿರುವೆ ನೀನು, ಕನ್ನಡದ ಕಂದನಾಗಿ ಜನಿಸಿರುವೆ ನೀನು. ನೆಲೆಕಚ್ಚಿ ನಿಂತಿರುವ ಕನ್ನಡದ ಗೂಡಲಿ ಮನಬಿಚ್ಚಿ ಮಾತಾಡು ನಮ್ಮ ಕನ್ನಡವು, ಮನಬಿಚ್ಚಿ ಮಾತಾಡು ನಮ್ಮ ಕನ್ನಡವು. ಹಳದಿ ಕೆಂಪು ಬಾವುಟವ ಹಿಡಿದು ಜೈ ಕನ್ನಡಾಂಬೆ ಎನ್ನುತ್ತ ನಡೆದು, ಜೈ ಕನ್ನಡಾಂಬೆ ಎನ್ನುತ್ತ ನಡೆದು ಭುವನೇಶ್ವರಿ ತಾಯಿಯ ಮನದಲ್ಲಿ ನೆನೆದು ಕಾಪಾಡು ಕನ್ನಡವ ಬಿಗುಮಾನ ತೊರೆದು, ಕಾಪಾಡು ಕನ್ನಡವ ಬಿಗುಮಾನ ತೊರೆದು. ಹಸಿರಾದ ನಾಡಿನಲ್ಲಿ ಉಸಿರಾಡುತ್ತಿರುವೆ ಈ ಮಣ್ಣಿನ ಋಣವ ತೀರಿಸಲು, ನಾಡು ನುಡಿಯ ಹೆಸರುಳಿಸಲು ನೀನು ಅಂತರಾಳದಿಂದ ಮಾತಾಡು ಕನ್ನಡವ. ಸಮೃದ್ಧ ನಾಡಿನಲ್ಲಿ ಸಂಭ್ರಮದಿ ನೆಲೆಸಿ ಸಾಮರಸ್ಯವ ಬೆಸೆದಿರುವೆ. ತುಟಿಕಚ್ಚಿ ನಿಂತಿರುವ ಮನಗಳ ಮಧ್ಯೆ ಮನಬಿಚ್ಚಿ ಮಾತಾಡು ನಮ್ಮ ಕನ್ನಡವು. ಎದೆ ತಟ್ಟಿ ಹೇಳು ನೀ ಕನ್ನಡಿಗ ನಾನೆಂದು, ಕನ್ನಡಾಂಬೆಯ ಹೆಮ್ಮೆಯ ಮಗನೆಂದು. ನಿತ್ಯದಿ ದುಡಿದು ಸತ್ಯದಿ ನಡೆಯುತ್ತ ಶಪಥವ ಮಾಡು ನೀ ಕನ್ನಡವನ್ನು. ಬಹುಭಾಷೆಗಳ ಮಧ್ಯೆ ನಲುಗಿ ಹೋಗಿರುವ ಮಾತೃಭಾಷೆಯ ಸಂಕಟವ ನೀ ಕರೆತು ಆಶ್ರಯ ನೀಡಿರುವ ತಾಯಿ ಋಣ ತೀರಿಸಲು ಹೆಮ್ಮೆಯ ಕನ್ನಡಿಗನಾಗಿ ಮಾತಾಡು ಕನ್ನಡವು. ಅವಕಾಶಕ್ಕಾಗಿ ಕನ್ನಡ ಮಣ್ಣಲ್ಲಿ ಮತ್ತೆ ಹುಟ್ಟಿಬಾರು, ದಾನ ಧರ್ಮ ಮಾಡಿಕೊಂಡು ಶಕ್ತಿ ಧರ್ಮ ನಡೆಸಿಕೊಂಡು ಅಪ್ಪ ಅಮ್ಮ ತೋರಿದ ದಾರಿಗೆ ಹೆಜ್ಜೆ ಹಾಕಿದೆ. ದಾನ ಧರ್ಮ ಮಾಡಿಕೊಂಡು ಶಕ್ತಿ ಧರ್ಮ ನಡೆಸಿಕೊಂಡು ಅಪ್ಪ ಅಮ್ಮ ತೋರಿದ ದಾರಿಗೆ ಹೆಜ್ಜೆ ಹಾಕಿದೆ. ಎದ್ದು ಕೂತು ಕಾದಿದೆ ನಾಡು ನೀನು ಕಾಣದೆ, ನೀನು ಕಾಣದೆ. ಕಣ್ಣದಾನ ಮಾಡಿದೆ ನೀನು ದಾನ ಪಡೆದ ಜನರ ಮುಂದೆ, ಕಣ್ಣು ದಾನ ಮಾಡಿ
ನಾಗರಾಜ್. ದಾನ ಪಡೆದ ಜನರ ಮುಂದೆ ದಾಖಲೆಯ ಮಾಡಿಲ್ಲ ಬೆಳಕಪಟ್ಟನು. ಕೋಟಿ ಕೋಟಿ ಜನರ ಪಾಲಿಗೆ ನನ್ನ ಪಾದನು, ಕೋಟಿ ಕೋಟಿ ಜನರ ಪಾಲಿಗೆ ನನ್ನ ಪಾದನು. ರಂಗಭೂಮಿ ನಾಡಲ್ಲಿ ನೀನಿಲ್ಲ ನೀನಿಲ್ಲ, ನಾಯಕರಲ್ಲೂ ನಿನ್ನಂತರ್ಯಾರಿಲ್ಲ. ಜಗವೆಲ್ಲ ಹುಡುಗಿದರು ಸಿಗುತ್ತಾರೋ ಗೊತ್ತಿಲ್ಲ, ಜಗವೆಲ್ಲ ಹುಡುಗಿದರು ಸಿಗುತ್ತಾರೋ ಗೊತ್ತಿಲ್ಲ. ನೀ ಕಂಡ ನಾಡಲ್ಲಿ ನೀನಿಲ್ಲ, ನೀ ಕಂಡ ಗುಡಿಯಲ್ಲಿ ನೀನಿಲ್ಲ. ನೀ ಬಿತ್ತ ಬೆಳಕಲ್ಲಿ ಬೆಳಕಲ್ಲಿ, ನೀ ಕೊಟ್ಟ ಕಣ್ಣಲ್ಲಿ ಕಣ್ಣಲ್ಲಿ, ಎಲ್ಲಿರುವೆ ಹೇಳೋ ಅಪ್ಪು, ನಿನಗಾಗಿ ಮಾಡುತ್ತಾಗಿದೆ ಅಪ್ಪು ಕೇಳು. ಟ್ರ್ಯಾಕ್ಟರ್ ಹಿಂದೆ ಬರೆದಿದ್ದ ಸಾಲು ನೋಡಿ ಮನಸ್ಸೊಂದು ಅಚ್ಚರಿಯಿಂದ ನಿಂತಿತ್ತು. ಆಟೋ ಹಿಂದಿನ ಮಾತು ಓದಿ, ಆಟೋ ಹಿಂದಿನ ಮಾತು ಓದಿ ನಗು ನಗುತ್ತಾ ಹೃದಯ ಕವಿತೆಯಾಗಿದೆ. ನಮಗೇಕೆ ಬರಲಿಲ್ಲ ಆ ಸೃಜನ ಕಥೆ, ನಮಗೇಕೆ ಬರಲಿಲ್ಲ ಆ ಸೃಜನ ಕಥೆ ಎಂದು ನನಗೆ ನಾನೇ ಕೇಳಿಕೊಂಡೆ. ಅವರು ಬರೆದಿದ್ದು ಹೃದಯದ ಖುಷಿಗಾಗಿ ಅವರ ಪದಗಳಲ್ಲಿ ಜೀವ ತುಂಬಿತು. ನಾನು ಬರೆದಿದ್ದು ಹೃದಯದ ಖುಷಿಗಾಗಿ, ಹಾಗಾಗಿ ಅವರ ಪದಗಳಲ್ಲಿ ಜೀವ ತುಂಬಿತ್ತು. ನಾನು ಬರೆದಿದ್ದು ಹೆಸರಿಗಾಗಿ, ಅದರಿಂದ ಪದಗಳು ಬಚ್ಚಿ ಹೋಗಿ ಹೃದಯದ ತೊಟ್ಟಿಲಿಲ್ಲದ ಬರವಣಿಗೆ ಹೂವಿಲ್ಲದ ತೋಟದಂತಾಗಿ, ಹೃದಯದ ತೊಟ್ಟಿಲಿಲ್ಲದ ಬರವಣಿಗೆ ಹೂವಿಲ್ಲದ ತೋಟದಂತಾಗಿ. ಪದಗಳ ಜನ್ಮ ಖುಷಿಯೊಳಗೆ ಮನದ ನಗುತ್ತ ರಸಮಯವಾಗಿ ಮೂಡಿ ಬಂತು. ಹೆಸರಿನ ಆಸೆ ತೊರೆದು ಪ್ರತಿಫಲವಾಗಿ ಪದ ತಾವೇ ನಡೆದಿದೆ. ಕವನವೆಂದರೆ ಕಲೆಯಲ್ಲ, ಕವನ ಅಂದರೆ ಕಲ್ಪನೆ. ಕವನವೆಂದರೆ ಕಲೆಯಲ್ಲ, ಕವನ ಎಂದರೆ ಕಲ್ಪನೆಯಲ್ಲ, ಅದು ಮನದ ಸ್ಪಂದನೆಯ ಕನ್ನಡಿ ಅಂತ ಆಗ ತಿಳಿದಿತ್ತು. ಕವನವೆಂದರೆ ಕಲೆಯಲ್ಲ, ಕವನ ಅಂದರೆ ಕಲ್ಪನೆಯಲ್ಲ, ಅದು ಮನದ ಸ್ಪಂದನೆಯ ಕನ್ನಡಿ ಅಂತ ಆಗ ತಿಳಿದಿತ್ತು. ಪ್ರತಿಯೊಂದು ಹೃದಯದ ತಳಮಳದಲ್ಲಿ ಒಬ್ಬ ಕವಿ ಅಡಗಿದ್ದಾನೆ ಅಂತೇಳಿ ಆಗ ಗೊತ್ತಾಗಿತ್ತು. ಬುದ್ಧಿ ಗೊತ್ತಾಗಿ ಭಾವನೆಯಲ್ಲಿ ಕವಿತೆಗಳನ್ನು ಬರೆದೆ. ಧನ್ಯವಾದ. ಕನ್ನಡ ತಂಗಾಳಿಯಾಗಿರಲು ಪರಭಾಷೆಯ ಬೀಸಣಿಕೆ ನಮಗೆ, ಕನ್ನಡ ತಂಗಾಳಿಯಾಗಿರಲು ಪರಭಾಷೆಯ ಬೀಸಣಿಕೆ ನಮಗೆ, ನಾಡು ನುಡಿಯ ಮುಕ್ತವಾಗಿರಲು ನೀತಿ ಬದಿಯ ಶ್ರೀಮತಿಗೆ ಸಭ್ಯತೆ. ಶರಾವತಿಯ ಯೋಗದಲ್ಲಿ ಧುಮುಕುವಾಗ ದೂರದ ನಯಾಗದ ನೋಟ ನಮಗೆ ಬೇಕು. ಮಲ್ಕವೇ ಮಲೆನಾಡಲ್ಲಿ ನಿಲ್ಲಿಸಿರುವಾಗ ಕಾಣದ ಸ್ವರ್ಗವ ನೋಡೋ ಬಯಕೆಯಾಗಿದೆ. ಹಂಪೆಯ ಶಿಲೆಗಳು ಸಂಗೀತ ನುಡಿಸುವಾಗ ಕೇಳದೆ ಕಿವಿ ಮುಚ್ಚಿಕೊಳ್ಳುವ ತಾತ್ಸಾರ ನಮಗೆ. ಬೇಲೂರ ಶಿಲೆಬಾಲೆಯರು ನರ್ತಿಸುವಾಗ ವಿದೇಶಿ ನೃತ್ಯದ ಅಮಲೆ. ಮುತ್ತುರತ್ನಗಳ ಅಲೆದು ತೂರಿದ ನಾಡಿದು ಕವಿ ಶೃಂಗವರ ಕೊಟ್ಟಗಿರಿ. ಏ ಭುವನೇಶ್ವರಿ ತಾಯೇ, ಏನೆಂದು ವರ್ಣಿಸಲಿ ಪದಗಳಿಗೆ ನಕ್ಷತ್ರ ನೀನಾಗಿರುವಾಗ, ನಿನ್ನ ಪಾದದಲ್ಲಿ ಕುರಿತ ಕಿರು ಬರಹಗಾರ ನಾನಾಗಿರುವ, ನಿನ್ನ ಪಾದದಲ್ಲಿ ಕುರಿತ ಕಿರು ಬರಹಗಾರ ನಾನಾಗಿರುವ. ಧನ್ಯವಾದ. ಕರೆದು ಜೀವಿಸಬಹುದೇ ಜಂಗಮವಾಣಿಯನ್ನು, ಕರೆ ಬಂದರು ಬರದಿದ್ದರು, ಕರೆ ಬಂದರು ಬರದಿದ್ದರು, ತೆರೆ ಇವನು ಅದರ ತಿಳಿಯರು, ತೆರೆ ಇವನು ಅದರ ತಿಳಿಯರು. ದೇವರಿಗೆ ಒಂದು ದಿನ ತೆರೆ ಬಾಗದಿದ್ದರು, ದೇವರಿಗೆ ಒಂದು ದಿನ ನಾ ತೆರೆ ಬಾಗದಿದ್ದರು, ದಿನನಿತ್ಯ ನಾ ನಿನಗೆ ತೆರೆ ಬಾಗುವೆನು, ದಿನನಿತ್ಯ ನಾ ನಿನಗೆ ತೆರೆ ಬಾಗುವೆನು. ದೇಹ ಸವೆದು ಮನ ಸವೆದು ಬುದ್ಧಿ ಕವಿದರು ನಾನಿನ್ನ ಬಿಡೆನು, ದೇಹ ಸವೆದು ಮನ ಸವೆದು ಬುದ್ಧಿ ಕವಿದರು ನಾನಿನ್ನ ಬಿಡೆನು. ಊಟ ಬಿಟ್ಟರು ನಿದ್ದೆಗೆಟ್ಟರು ಬಿಡುವುದಿಲ್ಲ ನಾನಿನ್ನ, ಬಿಡುವುದಿಲ್ಲ ನಾನಿನ್ನ ಗಾಜಿನ ಗರಿ ಬಾಲುವನು, ಬಿಡುವುದಿಲ್ಲ ನಾನಿನ್ನ ಗರಿ ಬಾಲುವನು. ಒಳ ಬಂದು ಹೊರ ಹೋದರು ನಾನಿನ್ನ ಕೈ ಹಿಡಿದು ಬರುವೆನು, ಒಳ ಬಂದು ಹೊರ ಹೋದರು, ಒಳ ಬಂದು ಹೊರ ಹೋದರು ನಾನಿನ್ನ ಕೈ ಹಿಡಿದು ಬರುವೆನು. ಹೆಂಡತಿ ಕೈ ಹಿಡಿದು ಎಳೆದರು ಕೈ ಕೊಡವಿ ಉಡುವುದನ್ನು ಮೊಬೈಲನ್ನು, ಹೆಂಡತಿ ಕೈ ಹಿಡಿದು ಎಳೆದರು ಕೈ ಕೊಡವಿ ಉಡುವುದನ್ನು ಮೊಬೈಲನ್ನು. ಅಕಸ್ಮಾತ್ ಮೊಬೈಲ್ ಕಳೆದು ಹೋದರೆ, ಅಕಸ್ಮಾತ್ ಮೊಬೈಲ್ ಕಳೆದು ಹೋದರೆ ನೋಡಬಾರದವನ ನಾಯಿ ಮುಖವನ್ನು, ನೋಡಬಾರದವನ ನಾಯಿ ಮುಖವನ್ನು. ಕಿವಿಯಲ್ಲಿ ಕೇಳುತ್ತಾ ಕಣ್ಣಲ್ಲಿ ನೋಡುತ್ತಾ, ಕಿವಿಯಲ್ಲಿ ಕೇಳುತ್ತಾ ಕಣ್ಣಲ್ಲಿ ನೋಡುತ್ತಾ, ಮಗುವೇನು ನಾನು ನೀನು ಹುಟ್ಟನಂತೆ, ಮಗುವೇನು ನಾನು ನೀನು ಹುಟ್ಟನಂತೆ. ಎದುರಿಗೆ ಬಂದು ಕುಳಿತರು, ಎದುರಿಗೆ ಬಂದು ಕುಳಿತರು, ಕಾಣಲಿಲ್ಲ ಕಣ್ಣಿಗೆ ನೆಂಟರು, ಎದುರಿಗೆ ಬಂದು ಕುಳಿತರು, ಕಾಣಲಿಲ್ಲ ಕಣ್ಣಿಗೆ ನೆಂಟರು. ಯಾಕೆ ಎಂದು ಕೇಳಿದರೆ, ಯಾಕೆ ಎಂದು ಕೇಳಿದರೆ ಮೊಬೈಲ್ನಲ್ಲಿ ಬಿದ್ದಿದ್ದೇನವರು, ಯಾಕೆ
ಜಂಗಮವಾಣಿಯನು ತಂದೆ ತಾಯಿ ಇದ್ದರೂ ಇರದಿದ್ದರೂ ಮೊಬೈಲ್ ಹಿಡಿದು ಕುಣಿಸುವುದು ಬಾಗಿಲು ತೊರೆದು ಜೀವಿಸಬಹುದೇ ಜಂಗಮವಾಣಿಯನು ತೊರೆದು ಜೀವಿಸಬಹುದೇ ಜಂಗಮವಾಣಿಯನು